ಮೊನ್ನೆ ಬೆಳಗ್ಗೆ ಬಂದು ಚೆಕ್ ಮಾಡ್ಕೊಂಡು ಬಂದಿದ್ದೀರಿ, ಹೊಟ್ಟೆ ನೋವು ಅಂತೇಳಿ ಬಂದಿದ್ದೀರಿ ಆದರ್ಶ ಹಾಸ್ಪಿಟಲಿಗೆ. ಅವರಂದರು ಚೆಕ್ ಮಾಡ್ತೀನಿ ಅಂದರು, ಮತ್ತು ಆಮೇಲೆ ಚೆಕ್ ಮಾಡಿ ಈಗ ಆಪ್ರೇಷನ್ ಮಾಡಬೇಕು, ಅಡ್ಮಿಟ್ ಮಾಡಿರಿ ಅಂದರು. ಅಡ್ಮಿಟ್ ಮಾಡಿದಾಗ ನಮ್ಮ ಕಡೆ ದುಡ್ಡಿಲ್ಲಾಗಿತ್ತು, ನಾಳೆ ಬರ್ತೀವಿ ಅಂತೇಳಿ ನಿನ್ನೆ ಬೆಳಗ್ಗೆ 8 ಗಂಟೆಗೆ ಅಡ್ಮಿಟ್ ಮಾಡಿದ್ದೀರಿ. ಅಡ್ಮಿಟ್ ಮಾಡಿದೆ, 8 ಗಂಟೆ ಅವರು ಅಡ್ಮಿಟ್ ಆಗ್ಯಾರ. ನಾನು 11 ಗಂಟೆ ಬಂದಿದ್ದೆ, 11:00ವರೆಗೆ ಅವರು ಒಳಗೆ ಹೋಯ್ದರು, ಅವ್ರು ಡೆಲಿವರಿ ಮಾಡ್ಕೊಂಬಂದರು. ಕಡೆಗೆ 12 ಗಂಟೆ ಅವ್ರು ಹೊರಗೆ ಬಂದರು. ಈಗ 12 ಗಂಟೆ ಬಂದಾಗ ಚಲೋನೇ ಇದ್ದರು, ಚಲೋ ಇದ್ದಾಗ 2 ಗಂಟೆಯಿಂದ ತ್ರಾಸ ಆಗುತ್ತೆ ಅವರಿಗೆ, 5 ಗಂಟೆ ಮಟ್ಟ ತ್ರಾಸ ಆಯಿತು. 2 ಗಂಟೆಯಿಂದ 5 ಗಂಟೆ ಮಟ್ಟ ಡಾಕ್ಟ್ರ್ ಇಲ್ಲಾಗಿದ್ದರು. ಆ ನರ್ಸ್ಗಳೆಲ್ಲ ಹೋಗಿ ಅವ್ರಿಗೆ ಫೋನ್ ಮಾಡಿ ಬೇಕಾಗಿದ್ದು ಇಂಜೆಕ್ಷನ್ ಯಾವ್ಯಾವ ಕೊಟ್ಟರು, ಏನೇನು ಮಾಡಿದಾರೆ ಗೊತ್ತಿಲ್ಲ. ಮತ್ತು ಅವರು ಅಮೌಂಟ್ ಹೇಳಿದ್ದು 25,000 ರೂಪಾಯಿ ಕೊಡ್ರಿ, ನಾವೆಲ್ಲ ಕ್ಲಿಯರ್ ಮಾಡಿಕೊಡ್ತೀವಿ ಅಂತ ಹೇಳಿದರು. ಅದು ಏನಾಗಿಲ್ಲ ನಮ್ದು. ಕೇರ್ಲೆಸ್ ಮಾಡಿದ್ರು. ಕಡೆಗೆ 4,000 ರೂಪಾಯಿ ಗುಳಿಗೆ ಔಷಧಿ ಅಷ್ಟು ತೊಗೊಂಡ್ರು, ಮತ್ತೇನು ಬೇರೆ ರೊಕ್ಕ ಏನು ತೊಗೊಂಡಿಲ್ಲ ಅವರು. ಕೇರ್ಲೆಸ್ ಬಹುತ್ ಸಾರಿ ಸ್ಕೀಮ್ಸ್ ಹೇ ಜಿಸ್ ಮೇ ಸ್ಕೂಲ್ ಮೇ ಮಿಡ್ ಡೇ ಮೀಲ್ ಹೋ ಯಾ ಆಂಗನವಾಡಿ ಮೇ ಬಚ್ಚೋ ಕೋ ಖಾದ್ಯ ದಿಯಾ ಜಾತಾ ಹೈ, ಪ್ಲಸ್ 80 ಕರೋಡ್ ಲೋಗೋ ಕೋ 80 ಕರೋಡ್ ನಾಗರಿಕೋ ಕೋ ಮಹಿನೆ ಕೆ ಮಹಿನೆ ಫ್ರೀ ರಾಶನ್ ಜೊ ಪಹುಂಚಾಯಾ ಜಾತಾ ಹೈ. ಇಸ್ ಮಾಧ್ಯಮ ಸೆ, ಇಸ್ ಫ್ರೀ ರಾಶನ್ ಕೆ ಮಾಧ್ಯಮ ಸೆ ಕಿಸ್ ತರಹ ಸೆ ನ್ಯೂಟ್ರಿಷನ್ ಸಿಕ್ಯೂರಿಟಿ ಲಾಯೆ ಔರ್ ಕಿಸ್ ತರಹ ಸೆ ದೋ ಜೊ ಬಹುತ್ ಬಡಿ ಸಮಸ್ಯಾ ಹೈ, ಎನಿಮಿಯಾ ಕಿ ಸಮಸ್ಯಾ ಔರ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕಿ ಡೆಫಿಷಿಯನ್ಸಿ, ಹೌ ಡು ವಿ ಅಡ್ರೆಸ್ ದಿ ಟೂ ಮೇಜರ್ ಪ್ರಾಬ್ಲಮ್ಸ್ ದಟ್ ಆರ್ ಫೇಸಿಂಗ್ ಆರ್ ಸೊಸೈಟಿ. ಫಸ್ಟ್ ಇಸ್ ಆಫ್ ಎನಿಮಿಯಾ ಅಂಡ್ ಸೆಕೆಂಡ್ ಇಸ್ ಆಫ್ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಡೆಫಿಷಿಯನ್ಸಿ. ಇಸ್ಕೆ ಊಪರ್ ಲಾಸ್ಟ್ 3 ಇಯರ್ಸ್ ಮೇ ಲಾಟ್ ಆಫ್ ವರ್ಕ್ ಹಸ್ ಹ್ಯಾಪೆಂಡ್. 2022 ಮೇ ICDS ಆರ್ PM ಪೋಷಣ್ ಪ್ರೋಗ್ರಾಮ್ ಸೆ ಇಸ್ಕಾ ಬಿಗಿನಿಂಗ್ ಕೀ ಗೈ ತಿ, ಫೋರ್ಟಿಫೈಡ್ ರೈಸ್ ಸಪ್ಲೈ ಕರ್ನೆ ಕಾ. 2018 ಮೇ ಆಕ್ಚುಲಿ ಇಸ್ಕಾ ಪಹಲಾ ಪೈಲಟ್ ಕಿಯಾ ಗಯಾ ಥಾ, ಔರ್ ಇಸ್ಸೆ ಪಹಲೆ ಜಬ್ ಮಾನ್ಯ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಜಿ ಗುಜರಾತ್ ಮೇ ಮುಖ್ಯಮಂತ್ರಿ ಥೆ, ತಬ್ ಉನ್ಹೊನೆ ಇಸ್ ಎಕ್ಸ್ಪೆರಿಮೆಂಟ್ ಕೋ ಗುಜರಾತ್ ಮೇ ಕಿಯಾ ಥಾ, ಔರ್ ಯೇ ದುನಿಯಾ ಕೆ ಕರೀಬ್ ಕರೀಬ್ 140 ದೇಶೋ ಮೇ ಫೋರ್ಟಿಫೈಡ್ ರೈಸ್ ಯಾ ಫೋರ್ಟಿಫೈಡ್ ಫುಡ್ ಗ್ರೇನ್ಸ್ ಯಾ ಫೋರ್ಟಿಫೈಡ್ ಫುಡ್ ಮಟೀರಿಯಲ್ಸ್ ದಿಯೇ ಜಾತೆ ಹೈ, ಜಿಸ್ಮೇ ವಿಶೇಷ ಫೋಕಸ್ ಹೋತಾ ಹೈ ಟು ಸಪ್ಲಿಮೆಂಟ್ ಐರನ್, ಫಾಲಿಕ್ ಆಸಿಡ್ ಆ್ಯಂಡ್ ವೈಟಮಿನ್ B12. ಇನ್ ಸಬ್ ಕಾ ಸಪ್ಲಿಮೆಂಟ್ ಕರ್ನೆ ಕಾ ಏಕ ತರೀಕಾ ದುನಿಯಾ ಭರ್ ಮೇ ಇಟ್ಸ್ ಆಲ್ರೆಡಿ ಅ ವೆರಿ ವೆರಿ ವೆಲ್ ಎಕ್ಸೆಪ್ಟೆಡ್, ವೆರಿ ವೆಲ್ ಡಾಕ್ಯುಮೆಂಟೆಡ್ ಪ್ರಾಸೆಸ್. WHO ವಗೇರಾ ಸಬ್ಕೆ ಸಬ್ ಇಸ್ಕೋ ಬಹುತ್ ಸ್ಟ್ರಾಂಗ್ಲಿ ರೆಕಮೆಂಡ್ ಕರ್ತೆ. तो 2018 में पायलट हुआ था, 2022 में ICDS और PM पोषण प्रोग्राम्स कवर हुए थे, 2023 में ऐड किया गया एस्पिरेशनल डिस्ट्रिक्ट्स को, और 250 ऐसे डिस्ट्रिक्ट जिसमें स्टंटिंग की इंसिडेंस ज्यादा थी, यानी बच्चों की ग्रोथ कम रहे ऐसे इंसिडेंसेस ज्यादा थे, उन सब को कवर करके एक विस्तृत तौर पे फोर्टिफाइड राइस सप्लाई करने का प्रोग्राम चलाया गया था. और गत मार्च में यह फैसला लिया गया कि सारे के सारे एरियाज जिसमें प्रधानमंत्री गरीब कल्याण अन्न योजना से राइस की या फूड ग्रेन की सप्लाई होती है, उन सब एरियाज को इस प्रोग्राम में कवर किया जाए. तो साथियों, आज कैबिनेट में फैसला लिया गया कि 2024 से 2028 तक इस प्रोग्राम को चलाया जाएगा, और 17,082 करोड़ का टोटल इस पे इन्वेस्टमेंट किया जाएगा, एंड दिस विल बी 100% फंडेड बाय द सेंट्रल गवर्नमेंट. इसका पूरा खर्चा केंद्र सरकार वहन करेगी, और इसमें ये एक्सपेक्टेशन है कि देश में एनीमिया और माइक्रो न्यूट्रिएंट डेफिशिएंसी, ये दोनों बड़ी जो प्रॉब्लम्स विशेषकर महिलाओं में और विशेषकर जो हमारे ऐसे वंचित वर्ग है, गरीब वर्ग है, उन सब में ये जो प्रॉब्लम देखी गई है उसको बड़े तरीके से बड़े पैमाने पे एड्रेस किया जा सकेगा. इस काम को रेलवे गेट ऑलमोस्ट एला गेटू विजिट ಮಾಡ್ಕೊಂಡು ಬಂದೆ ನಾನು. ಅದರಲ್ಲಿ ಏನದ ಗೇಟ್ ನಂಬರ್ 1 2
ಗೇಟ್ ನಂಬರ್ ಮೂರು ಹೆಚ್ಚು ಕಡಿಮೆ ಅದು ಏನೇ ಕೆಲಸ ಏನು ಮಾಡಲಿಕ್ಕೆ ಪ್ರಾರಂಭ ಆಗಬೇಕು ಅಂಥೇಳಿ ಮತ್ತು ಇಲ್ಲೇನು ಗೇಟ್ ನಂಬರ್ ಮೂರನೇ ಗೇಟ್ ಏನಿದೆ ಅಲ್ಲ ಅಲ್ಲಿ ಟೂ ವೀಲರ್ ಟೂ ಲೈನ್ ಅಷ್ಟಾಗಿದೆ ಇನ್ನೊಂದು ಬೀಚ್ ಆಗಬೇಕಾಯಿತು ಸುಮ್ಮನೆ ಲೋಕೋಪ ಇಲಾಖೆಯವರು ಏನೋ ಒಂದು ಸ್ವಲ್ಪ ಟೆಕ್ನಿಕಲ್ ಆದ ಇದು ಅಂತ ಹೇಳಿದರು ಅದೆಲ್ಲ ಸರಿ ಮಾಡಿಕೊಂಡು ಇಮಿಡಿಯೇಟ್ಲಿ ಅದು ಕೆಲಸ ಚಾಲು ಮಾಡಬೇಕಂತ ಹೇಳಿದ್ದೇವೆ ಮತ್ತು ಅಲ್ಲಿ ಮೇಲೆ ಪಾಟ್ಹೋಲ್ಸ್ ತುಂಬಬೇಕಾಗಿತ್ತು ಪಾಟ್ಹೋಲ್ಸ್ ತುಂಬೋದು ಈಗ ಆದಷ್ಟು ಬೇಗನೆ ಅದನ್ನು ಮಾಡಬೇಕು ಅನ್ನುವಂಥದ್ದು ರೈಲ್ವೆದವ್ರಿಗೆ ಇದು ಇಟ್ ಈಸ್ ಅಂಡರ್ ಕಂಟ್ರೋಲ್ ಆಫ್ ರೈಲ್ವೆ ಈಗ ಅವ್ರು ಹ್ಯಾಂಡ್ ಓವರ್ ಮಾಡಿಲ್ಲ ಈಗ ಅವರೇ ಮಾಡಬೇಕಂತ ನಾನು ಹೇಳಿದ್ದೀನಿ ಮಾಡ್ತೀವಿ ಅಂದ್ರೆ ಓನ್ಲಿ ತಾರಾಜಿಗಲ್ಲಿದ್ದು ಏನದ ಅಲ್ಲಿ ಜನರ ಬೇಡಿಕೆ ಅಲ್ಲಿ ರೈಲ್ವೆ ಓವರ್ ಬ್ರಿಡ್ಜ್ ಕಟ್ಟೋದು ಬೇಡ ಫೂಟ್ವೇ ಬ್ರಿಡ್ಜ್ ಕಟ್ಟ್ರಿ ಅನ್ನುವಂಥದ್ದು ಇದೆ ಅದಕ್ಕಾಗಿ ಅದ್ರ ಬಗ್ಗೆ ಜಿಲ್ಲಾಧಿಕಾರಿ ಜೊತೆ ಮಾತಾಡ್ತೀನಿ ಜನರಿಗೆ ಇನ್ಕನ್ವೀನಿಯಂಟ್ ಆಗುವಂಥದ್ದು ಆಗಿರಲಾರ್ದ್ರೆ ಏನು ಮಾಡಬೇಕು ಅನ್ನೋದು ವಿಚಾರ ಮಾಡ್ಕೊತೀವಿ ನೋಡಿ ಒಂದು ಈಗ ಮೂಡಾ ಹಗರಣ ಮತ್ತು ವಾಲ್ಮೀಕಿ ಕಾರ್ಪೊರೇಷನ್ ಸ್ಕ್ಯಾಮ್ ಆದಮೇಲೆ ಜನರ ಮೈಂಡನ್ನು ಬೇರೆ ಕಡೆ ಡೈವರ್ಟ್ ಮಾಡೋ ಸಲುವಾಗಿ ಈ ಜಾತಿ ವರದಿ ಏನಿದೆಲ್ಲ ಜಾತಿ ಗಣತಿ ವರದಿ ಅದನ್ನು ಮಂಡನೆ ಮಾಡ್ತೀವಿ ಅನ್ನುವಂಥದ್ದಕ್ಕೆ ಹೊಂಟಿದ್ದಾರೆ ಅದನ್ನು ಮಂಡನೆ ಮಾಡಬಾರ್ದಂತ ಯಾರು ಭಾಳ ಒತ್ತಾಯನ್ನು ಮಾಡಿಲ್ಲ ಅದು ವೈಜ್ಞಾನಿಕವಾಗಿ ಇಲ್ಲ ಹಳೆ ಅಂಕಿ ಸಂಖ್ಯೆ ಇದಾವೆ ಅದನ್ನು ಸರಿಯಾಗಿ ಮಾಡಿರಿ ಸರಿಯಾದಂಥ ಜಾತಿ ಗಣತಿ ಆಗಬೇಕು ಅನ್ನುವಂಥದ್ದು ನಾವು ಮೊದಲಿಂದ ಒತ್ತಾಯ ಮಾಡ್ಕೊಂಡ್ಬಂದೀವಿ ಮತ್ತು ಕಾಂಗ್ರೆಸ್ ಪಾರ್ಟಿಲಿ ಅಪಸ್ವರ ಇದೆ ಬಿಡ್ರಿ ಬಿ ಜೆ ಪಿಯವ್ರು ಬಿಟ್ಬಿಡಿ ಸ್ಟ್ಯಾಂಡ್ ಕಾಂಗ್ರೆಸ್ ಅವ್ರದ್ದು ಸಂಪೂರ್ಣ ಒಪ್ಪಿಗೆ ಇದೆ ಅನ್ನೋದಕ್ಕೆ ಇಲ್ಲ ಅದು ಒಪ್ಪಿಗಿಲ್ಲ ಮತ್ತು ಎಲ್ಲಿಯವರಿಗೆ ಹರಿಪ್ರಸಾದ್ ಹೇಳಿದರು ಸರ್ಕಾರ ಹೋದರೂ ಹೋಗಲಿ ಈ ಜಾತಿ ಗಣತಿ ಏನಾದ್ರೆ ಅದು ರಿಪೋರ್ಟ್ ಮಂಡನೆ ಮಾಡಿರಿ ಅದನ್ನು ಅನುಷ್ಠಾನ ಮಾಡಿರಿ ಅಂತ ಹೇಳ್ತಾರೆ ಅಂದರೆ ಇಂಟೆನ್ಷನ್ ಏನಾದರೂ ಕಾಂಗ್ರೆಸ್ದವ್ರದ್ದು ಅಂತಂದರೆ ಈ ಸರ್ಕಾರ ಕೆಡುವಬೇಕಂತಿದೆ ಸಿದ್ದರಾಮಯ್ಯ ನೋಡಿದ್ರೆ ರಾಜೀನಾಮೆ ಕೊಟ್ಟು ಮನಿ ಕಳಿಸ್ಬೇಕಂತಿದೆ ಇದೇ ಒಂದು ಕಾರಣ ಇಟ್ಕೊಂಡು ಬಹುಶಃ ಅದೊಂದು ತಂತ್ರ ಅಲ್ಲಿ ಕುತಂತ್ರ ತಂತ್ರ ಅಲ್ಲಿ ಕಾಂಗ್ರೆಸ್ಸಲ್ಲಿ ನಡೆದದ ಅದಕ್ಕಾಗಿ ನೀವು ಬರೀ ಹೇಳಿಕೆ ಅದು ಬೆಳಗಿನ ಸಾಯಂಕಾಲ ಹೇಳಿಕೆ ಆಯಿತು ಅಂದರೆ ಅಟ್ಲೀಸ್ಟು ನೀವು ಕ್ಯಾಬಿನೆಟ್ದಲ್ಲಿ ಚರ್ಚೆ ಮಾಡಿರಿ ಅಥವಾ ಸದನ ಮುಂದೆ ಮಂಡನೆ ಮಾಡಿ ಎಲ್ಲರದೊಂದು ಬಿಕಾಸ್ ಸದನದಲ್ಲಿ ಡಿಬೇಟ್ ಆಗಲಿ ಅದ್ರ ಬಗ್ಗೆ ಆದಮೇಲೆ ಅದು ಅನುಷ್ಠಾನ ಮಾಡಬೇಕು ಅನ್ನೋದು ನಿರ್ಧಾರ ಆಗಲಿ